ಬಜೆಟ್ ಮೇಲಿನ ಚರ್ಚೆಗೆ ಅವಕಾಶ ಸಿಕ್ಕಿದ್ರೆ ಇವತ್ತು ಹಾಲಿ ಮಾಜಿ ಸಿಎಂಗಳ ಮಧ್ಯೆ ರಾಜಕೀಯಕ್ಕೆ ಅಧಿವೇಶನದ ವೇದಿಕೆ ಆಯಿತು. ಕುಮಾರಸ್ವಾಮಿ ಅವರು ಹಳೆ ರಾಜಕೀಯಕ್ಕೆ ನಾಂದಿ ಹಾಡಿದ್ರು. ನನ್ನನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ನಂಬಿಕೆ ದ್ರೋಹ ಮಾಡಿದ್ರಿ. ನಂಬಿಕೆ ದ್ರೋಹ ಅನ್ನೋದು ನಿಮ್ಮ ರಕ್ತದಲ್ಲೇ ಇದೆ ಅಂತ ಯಡಿಯೂರಪ್ಪ ಆಕ್ರೋಶ ಹೊರಹಾಕಿದ್ರು. ಇದಕ್ಕೆ ಕುಮಾರಸ್ವಾಮಿ ತಮ್ಮದೇ ಶೈಲಿಯಲ್ಲಿ ಉತ್ತರ ಕೊಟ್ಟರು. ಹಾಲಿ ಮಾಜಿ ಸಿಎಂಗಳ ನಂಬಿಕೆ ದ್ರೋಹದ ವಾಕ್ಸಮರ ಹೇಗಿತ್ತು ನೀವೇ ನೋಡಿ. ನಾನು ಇಷ್ಟೇ ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡುವಂತದ್ದು, ಬಜೆಟ್ ಬಗ್ಗೆ ಮಾತನಾಡಬೇಕಾದ್ರೆ ಸವಿಸ್ತಾರವಾಗಿ ಮಾತನಾಡೋಣ, ಅನೇಕ ವಿಷಯಗಳನ್ನು ಚರ್ಚೆ ಮಾಡೋಣ. ಆದರೆ ಇಷ್ಟು ಮಾತ್ರ, ನಿಮ್ಮ ರಕ್ತದಲ್ಲಿ ಕರಗತವಾಗಿ ಬಂದಿರುವಂತಹದ್ದು ನಂಬಿದವರಿಗೆ ದ್ರೋಹ ಮಾಡುವಂತಹದ್ದು, ವಿಶ್ವಾಸ ದ್ರೋಹ ಮಾಡುವಂತಹದ್ದು ನಿಶ್ಚಿತವಾಗಿ ಅವತ್ತು ಕಾಂಗ್ರೆಸ್ಗೂ ಮಾಡಿದ್ರೆ 20 ತಿಂಗಳು ನನ್ನ ಜೊತೆ ಆಡಳಿತ ನಡೆಸಿ ನೀವು ಬಿಜೆಪಿ ಮಾಡಿದ್ರೆ ನೀವು ಬಿಜೆಪಿ ಮಾಡಿದ್ರಿ. ಅವ್ರ ಬಾಯಿನಲ್ಲಿ ಬರ್ತಿರ್ತಕ್ಕಂಥ ಮಾತು ಅದೇನೋ ಬ್ಲಡ್ ರಕ್ತದ ಬಗ್ಗೆ ಹೇಳಿದ್ರು. ನಿಮ್ಮ ರಕ್ತದ ಗುಣ ಅಂತ ಹೇಳಿ ರಕ್ತಗತವಾಗಿ ಬಂದಿರೋದು ಅಂತ ಹೇಳಿದ್ರೆ ಅನ್ಪಾರ್ಲಿಮೆಂಟರಿ ವರ್ಡ್ ಏನು ವರ್ಡ್ ಅದು? ನನ್ನ ರಕ್ತ ಗುಣಗಳ ಬಗ್ಗೆ ಚರ್ಚೆ ಮಾಡ್ತಾರಲ್ಲ ಇಲ್ಲಿ. ನಾನಿವ್ರನ್ನ ಬೀದಿ ಪಾಲು ಮಾಡಬೇಕು ಅನ್ನೋದಾಗಿದ್ರೆ ಅಧ್ಯಕ್ಷರೇ, ಮಂತ್ರಿ ಮಾಡಬೇಕು ಅಂತ ಬಂದಾಗ ಅವತ್ತೇ ಅವ್ರನ್ನ ಬಿಜೆಪಿ ಖಾಲಿ ಮಾಡಿಸ್ಕೊಳ್ಳೋದು. ಇನ್ನು ಧರಮ್ ಸಿಂಗ್ ಸಾವಿನ ಬಗ್ಗೆ ಸಿಎಂ ಅವರು ಮಾತನಾಡಿ ಮುಗಿಸಿದ ಮೇಲೆ ಯಡಿಯೂರಪ್ಪ ಧರಮ್ ಸಿಂಗ್ ಸಾವಿಗೆ ನೀವೇ ಕಾರಣ ಅಂತ ವಾಗ್ದಾಳಿ ನಡೆಸಿದ್ರು. ಆಮೇಲೆ ಎಚ್ಡಿಕೆ ಆಕ್ರೋಶ ಹೊರಹಾಕಿದ್ರು. ಬನ್ನಿ ಸಿಎಂ ಈಗಿನ ಸಿಎಂ ಹಾಲಿ ಸಿಎಂನ ಮಧ್ಯೆ ಮಾತಿನ ಸಮರ ಹೇಗಿತ್ತು ನೋಡ್ಕೊಂಡ್ ಬರೋಣ. ಅದೆಲ್ಲ ಮುಖ್ಯವಾದ ಸಂಗತಿ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಅವತ್ತು ಮಾನ್ಯ ಧರ್ಮ ಸಿಂಗ್ ಅವರಿಗೆ ಚೂರಿ ಹಾಕಿ ದ್ರೋಹ ಮಾಡಿ ಅವರ ಸಾವಿಗೆ ಕಾರಣಕರ್ತರಾದವರು ನೀವು. ನಮ್ ಜೊತೆ ಕೈ ಜೋಡಿಸೋರು ನೀವು. ಕೊನೆಗೆ ಮಾತಾಡಿ, ಹನ್ನೆರಡು ವರ್ಷ ಆಗಿದೆ. ಹೋದ ವರ್ಷ ತೀರ್ಕೊಂಡು ಹೋಗಿರೋದು, ಸಾವಿ ಕಾರಣ ಕೊಡ್ತೀವಿ ಅಂತ ಇಲ್ಲಿ ಪದ ಬಂದ್ರೆ ಆ ಪದ ತೆಗೆದು. ಇನ್ನು ಸದನದಲ್ಲಿ ಇವತ್ತು ಕುಮಾರಸ್ವಾಮಿ ಮತದಾರರ ಮೇಲೆ ಯಾಕೋ ಮುನ್ಸ್ಕೊಂಡಿದ್ರು. ಜೆಡಿಎಸ್ ಪ್ರಣಾಳಿಕೆ ನೋಡಿದ ಮೇಲೂ ಕೂಡ ಜನ ನಮಗೆ ಮತ ಹಾಕಲಿಲ್ಲ, ಅದಕ್ಕೆ ಬರೀ 37 ಸೀಟು ಕೊಟ್ಟರು ಅಂತ ಸಿಎಂ ಬೇಸರ ವ್ಯಕ್ತಪಡಿಸಿದ್ರು. ಇದನ್ನ ಕೇಳಿದ ಮೇಲೆ ಯಡಿಯೂರಪ್ಪ ಸುಮ್ಮನಿರ್ತಾರ? ಪ್ರಣಾಳಿಕೆಯನ್ನ ನೋಡಿಯೇ ಜನ ನಿಮ್ಗೆ 37 ಸೀಟ್ ಕೊಟ್ಟಿದ್ದು, ಇಲ್ಲಾಂದ್ರೆ ಇನ್ನೂ ಕೂಡ ಕಡಿಮೆ ಬರ್ತಿತ್ತು ಅಂತ ಕಾಲೆಳೆದ್ರು. ಸ್ವತಂತ್ರವಾದ ಸರ್ಕಾರ ನಮ್ಮ ಕೈಲಿದ್ದಿದ್ರೆ ನೀವು ಹೇಳಿದ್ದೀರಿ. ಆ ಘೋಷಣೆ ಮಾಡಿದ್ರಿಂದಲೇ ಪ್ರಣಾಳಿಕೆಯಲ್ಲಿ 37 ಸ್ಥಾನ ಕೊಟ್ಟರು, ನಿಮಗೆ ಇಲ್ಲದೆ ಹೋಗಿದ್ರೆ 25ಕ್ಕೆ ನಿಂತೋಗ್ಬಿಡೋರಿ ಅಂತ ಹೇಳಿದ್ದಾರೆ. ನಾನು ಆ ಘೋಷಣೆ ಮಾಡಿ ಇವತ್ತು 37ಕ್ಕೆ ನಿಲ್ಲಿಸಿದ್ದಾರೆ ಜನ. ನನ್ನ ಅರ್ಥದಲ್ಲಿ ಹೇಳೋದು, ಯಾರು ಅನ್ಯತಾ ಭಾವಿಸಬೇಡಿ. ನಾನೇನು ಪಲಾಯನವಾದ ಮಾಡ್ತಾ ಇದ್ದೀನಿ ಅನ್ಕೋಬೇಡಿ. ನನ್ನ ಪ್ರಣಾಳಿಕೆಯನ್ನು ತಿರಸ್ಕಾರ ಮಾಡಿದ್ದಾರೆ. ನನಗೆ ಚರ್ಚೆ ಮಾಡಬೇಕು ಅಂದರೆ ನಾನು ಕೊಟ್ಟಂಥ ಪ್ರಣಾಳಿಕೆಯನ್ನ ಇವತ್ತು ನೀನು ಮಾಡಬೇಕು ಅಂತಕ್ಕಂಥದ್ದು ಜನತೆಯ ಭಾವನೆ ಇದ್ದಿದ್ರೆ, ನನ್ನ ಮೇಲೆ ವಿಶ್ವಾಸ ಇದ್ದಿದ್ರೆ ನನಗೆ 113 ಸ್ಥಾನ ಕೊಡ್ತಿದ್ರು. ಚುನಾವಣೆಗೆ ಮುನ್ನ ನಿಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಅನೇಕ ಪ್ರಮುಖ ಘೋಷಣೆಗಳನ್ನು ತಾವು ಮಾಡಿದ್ರಿ, ಜನರಿಗೆ ನಂಬಿಕೆ ಮಾಡಿದ್ರಿ. ಆ ನಂಬಿಕೆ ದ್ರೋಹ, ವಿಶ್ವಾಸ ದ್ರೋಹದ ದೃಷ್ಟಿಯಿಂದ ನೀವು ಹೇಳಿದಂತ ಅದು ಒಂದೊಂದು ಸಂಗತಿ ಏನು, 65 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ತಿಂಗಳಿಗೆ 6,000 ಪಿಂಚಣಿ, ಬಡ ಮಹಿಳೆಯರಿಗೆ ತಿಂಗಳಿಗೆ ನಿರ್ವಹಣಾ ವೆಚ್ಚ 2,000 ರೂಪಾಯಿ, ಶ್ರೀ ಶಕ್ತಿ ಸ್ವಸಹಾಯ ಗುಂಪುಗಳ ಸಂಪೂರ್ಣ ಸಾಲ ಮನ್ನಾ, 65 ವರ್ಷಕ್ಕೂ ಮಿಗಿಲಾದ ಎಲ್ಲ ಹಿರಿಯ ನಾಗರಿಕರಿಗೆ ತಿಂಗಳಿಗೆ 6,000 ರೂಪಾಯಿ ಪಿಂಚಣಿ. ಇದನ್ನ ನೀವೇನು ಹೇಳಿದ್ರಿ, ಅದನ್ನ ನಂಬಿ ಜನ ನಿಮಗೆ 37 ಜನ ಸೀಟ್ ಕೊಟ್ಟರು. ನೀವು ಅದನ್ನ ನಂಬಿಕೆ ದ್ರೋಹ, ವಿಶ್ವಾಸ ದ್ರೋಹ ಅಲ್ಲದೆ ಇನ್ನೇನಿದು? ಇದನ್ನ ಹೇಳಕ್ಕೋಸ್ಕರ ಸದ್ಯ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಸಿಎಂ ಭೇಟಿಗೆ ಅವಕಾಶ ಮಾಡಿಕೊಡ್ಲಿಲ್ಲ ಅಂತ ವಿಧಾನಸೌಧಕ್ಕೆ ಈಗ ಮುತ್ತಿಗೆ ಹಾಕಲಾಗಿದೆ. ಮೌರಿ ಸರ್ಕಲ್ನಿಂದ ವಿಧಾನಸೌಧದತ್ತ ರೈತರು ಈಗ ಹೋಗ್ತಿದ್ದಾರೆ. ಬ್ಯಾರಿಕೇಡ್ ಸರಿಸಿ ಭದ್ರತೆಯನ್ನ ಭೇದಿಸಿ ರೈತರು ಈಗ ಮುನುಗ್ತಾ ಇರೋದು. ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದಕ್ಕೆ ಈಗ ರೈತರು ಆತ ಚಲಿಸ್ತಾ ಇದ್ದಾರೆ. ಪೊಲೀಸರ ಅಡ್ಡಿಯನ್ನು ಕೂಡ ಲೆಕ್ಕಿಸದೆ ವಿಧಾನಸೌಧದತ್ತ ಈಗ ರೈತರ ರ್ಯಾಲಿ ಹೋಗ್ತಾ ಇದೆ. ಪ್ರತಿಭಟನಾ ನಿರತರನ್ನ ತಡೆಯೋದಕ್ಕೆ ಪೊಲೀಸರು ಸಾಕಷ್ಟು ಹರಸಾಹಸ ಪಡ್ತಾ ಇದ್ದಾರೆ. ಸಂಪೂರ್ಣ ಸಾಲ ಮನ್ನಾ ಮಾಡಲು ಆಗ್ರಹಿಸಿ ರೈತರಿಂದ ಇವತ್ತು ಬೆಳಗ್ಗೆ 10:30ರಿಂದ ಪ್ರತಿಭಟನೆ ಆರಂಭವಾಗಿತ್ತು. ನಂತರ ಸಿಎಂ ಅವರನ್ನ ಭೇಟಿ ಮಾಡಬೇಕು ಅಂತ ಅವಕಾಶವನ್ನ ಕೋರಿದ್ರು. ಆದ್ರೆ ಆ ಅವಕಾಶವನ್ನ ಕೊಡದಿದ್ದಕ್ಕಾಗಿ ಈಗ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದಕ್ಕೆ ರೈತರು ಈಗ ಹೆಜ್ಜೆ ಇಟ್ಟಿದ್ದಾರೆ. ಪ್ರತಿಭಟನಾ ನಿರತರನ್ನ ತಡೆಯೋದಕ್ಕೆ ಪೊಲೀಸರು ಸಾಕಷ್ಟು ಪ್ರಯತ್ನವನ್ನ ಮಾಡ್ತಿದ್ರು ಕೂಡ ಯಾವುದೇ ಪ್ರಯೋಜನ ಆಗ್ತಿಲ್ಲ. ಮೌರ್ಯ ಸರ್ಕಲ್ ಏನು ಆನಂದರಾವ್ ಸರ್ಕಲ್ ನಿಲ್ಲಿದೆ,
ಅಲ್ಲಿಂದ ನೇರವಾಗಿ ವಿಧಾನಸೌಧದತ್ತ ಈಗ ರೈತರು ಹೋಗ್ತಾ ಇದ್ದಾರೆ. ಆ ಒಂದು ದೃಶ್ಯಗಳನ್ನು ನೋಡ್ತಾ ಇದ್ರೆ ಈಗ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವುದಕ್ಕೆ ರೈತ ಸಂಘಟನೆಗಳು ಈಗ ಮುಂದಾಕಿವೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಲೋಕೇಶ್. ಈಗ ರೈತರು ವಿಧಾನಸೌಧದ ಮುತ್ತಿಗೆಗೆ ಒಂದು ಯತ್ನವನ್ನು ಮಾಡ್ತಿರೋದು ಯಾಕೇನಾಯ್ತು? ಸಿಎಂ ಭೇಟಿಗೆ ಅವಕಾಶವನ್ನು ಕೊಡ್ಲಿಲ್ವಾ ಹೇಗೆ? ಅವಿನಾಶ್, ಖಂಡಿತ ಏನು ಬೆಳಗ್ಗೆಯಿಂದ ಏನು ಪ್ರತಿಭಟನೆ ನಡೀತಿದೆ, ಈಗಾಗಲೇ ಮೌರ್ಯ ಸರ್ಕಲ್ ಅಲ್ಲಿ ನೂರಾರು ಏನು ರೈತ ಮುಖಂಡರು ಸೇರಿದಂತೆ ಒಂದು ರೈತರು ರಾಜ್ಯದ ವಿವಿಧ ಭಾಗಗಳಿಂದ ಬಂದು ಮೌರ್ಯ ಸರ್ಕಲ್ಗಳಿಂದ ಪ್ರತಿಭಟನೆ ನಡೆಸುತ್ತಿದ್ದು ಒಂದು ಶಾಂತಿಯುತವಾಗಿ ಏನು ಮಧ್ಯಾಹ್ನದ ವೇಳೆಗೆ ಸಿಎಂ ಕುಮಾರಸ್ವಾಮಿ ಅವರ ಒಂದು ಭೇಟಿಗೆ ಒಂದು ಅವಕಾಶ ನೀಡುವಂತ ಒಂದು ಸನ್ನಿವೇಶ ಕೂಡ ಇತ್ತು. ಹಾಗಾಗಿ ಇವರು ಮನವಿ ಕೂಡ ಮಾಡಿದ್ರು. ಅಂದ್ರೆ ಪೊಲೀಸ್ ಮೂಲಕ ಇಲ್ಲಿ ನಾವು ಪ್ರತಿಭಟನೆ ಮಾಡ್ತಿದ್ರಿ, ನಮ್ಮ ಒಂದು ಒತ್ತಾಯಗಳನ್ನು ಏನು ತಿಳಿದುಕೊಳ್ಳಲು ಪ್ರಯತ್ನ ಮಾಡುವಂತ ಒಂದು ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರನ್ನ ಭೇಟಿಗೆ ಅನುವು ಮಾಡಿಕೊಡಿ ಅಂತ ಒಂದು ಮನವಿ ಕೂಡ ಸಲ್ಲಿಸಿದ್ರು. ಆದ್ರೆ ಪೊಲೀಸರು ಅವರ ಮಾಹಿತಿಯನ್ನು ರವಾನೆ ಮಾಡುವಲ್ಲಿ ತಡ ಮಾಡಿರುವಂತ ಹಿನ್ನೆಲೆಯಲ್ಲಿ 2 ಗಂಟೆಗೆ ಶಾರ್ಪ್ ಆಗಿ ಏನು ಒಂದು ವಿಧಾನಸೌಧ ಮುತ್ತಿಗೆಗೆ ಮುಂದಾಗಿದ್ದಾರೆ ಅಂತ ಹೇಳ್ಬೋದು. ವಿಧಾನಸೌಧ ಮುತ್ತಿಗೆ ಆಗದ ಸಂದರ್ಭದಲ್ಲಿ ಪೊಲೀಸರು ಸಾಕಷ್ಟು ಏನು ಪ್ರತಿಭಟನಾಕಾರರನ್ನು ನಿಯಂತ್ರಣ ಮಾಡಲು ಸಾಕಷ್ಟು ಪ್ರಯತ್ನ ನಡೆಸಿರ್ತಾರೆ. ಆದ್ರೆ ಬ್ಯಾರಿಕೇಡ್ ಗಳನ್ನು ಕೂಡ ತಳ್ಳಿ ಮತ್ತೆ ಅದನ್ನು ಸೈಡ್ಗೆ ಸರಿಸುವ ಮೂಲಕ ಒಂದು ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾ ಮುಂದೆ ಸಾಗಿದ್ರು ಅಂತಾನೆ ಹೇಳ್ಬೋದು. ಸದ್ಯ ಇವರು ಏನು ಮಹಾರಾಣಿ ಕಾಲೇಜ್ ಮುಂದೆ ಇರತಕ್ಕಂಥ ಶೇಷಾದ್ರಿ ರಸ್ತೆಯಲ್ಲಿ ಏನು ಬಿಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ಮುಂದೆ ಹೋದಂತ ಸಂದರ್ಭದಲ್ಲಿ ಪೊಲೀಸ್ನ ಭದ್ರತೆ ಕೂಡ ಸಾಕಷ್ಟು ಬಿಗಿಯಾಗಿದ್ದು 2 ಡಿಸಿಪಿ ಮತ್ತೆ ಒಂದು 4ಕ್ಕೂ ಹೆಚ್ಚು ಸಿಆರ್ಪಿಎಫ್ ವ್ಯಾನ್ಗಳು ಕೂಡ ಇಲ್ಲಿ ಜಮಾಯಿಸಿದ್ದಾವೆ. ಈ ನಿಟ್ಟಿನಲ್ಲಿ ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತ ನಿಟ್ಟಿನಲ್ಲಿ ಕೂಡ ಪೊಲೀಸರು ಹೆಚ್ಚಿನ ಕ್ರಮ ಕೂಡ ಕೈಗೊಂಡಿದ್ದಾರೆ. ಅವಿನಾಶ್, ಲೋಕೇಶ್, ಇದು ಶಾಂತಿಯುತ ಪ್ರತಿಭಟನೆ ಅನ್ನೋ ರೀತಿಯಾಗಿ ಬೆಳಗ್ಗೆ ಹೇಳಲಾಗಿತ್ತು. ಆದ್ರೆ ಈ ರೀತಿಯಾಗಿ ಬಂದ್ರೆ ಪಬ್ಲಿಕ್ಗೆ ತೊಂದರೆ ಆಗುತ್ತಾ? ಹೇಗಿದೆ ಸದ್ಯಕ್ಕೆ? ಅಂದ್ರೆ ಟ್ರಾಫಿಕ್ ಜೊತೆಗೆ ಪೊಲೀಸರಿಗೆ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಅಂತ? ಅವಿನಾಶ್, ಖಂಡಿತ ಏನು ಇಲ್ಲಿ ನೀವು ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಏನಂದ್ರೆ ಇವತ್ತು ಬೆಳಿಗ್ಗೆ ಇವರು ಶಾಂತಿಯುತವಾದ ಒಂದು ಪ್ರತಿಭಟನೆಗೆ ಅವಕಾಶ ಕೇಳಿ ಒಂದು ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಅನುಮತಿಯನ್ನು ಕೇಳಿರ್ತಾರೆ. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಏನು ಫ್ರೀಡಂ ಪಾರ್ಕ್ ಬಳಿ ಸಾಕಷ್ಟು ಪ್ರತಿಭಟನೆಗಳು ನಡೆಯುತ್ತಾ ಹಿನ್ನೆಲೆ ಈಗಾಗಲೇ ಮೌರ್ಯ ಸರ್ಕಲ್ಗೆ ಅವರಿಗೆ ಒಂದು ಸ್ಥಳಾಂತರ ಮಾಡಿ ಅಲ್ಲಿ ಒಂದು ಅವಕಾಶನ ಮಾಡಿಕೊಟ್ಟಿರ್ತಾರೆ. ಆದ್ರೆ ಬೆಳಿಗ್ಗೆಯಿಂದ ಏನು ಭಾಷಣಗಳ ಮೂಲಕ ಕೇವಲ ಏನು ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸುವಂತ ಒಂದು ಏನು ಗಮನ ಸೆಳೆಯುವಂತ ಪ್ರಯತ್ನ ನಡೀತಿತ್ತು. ಆದ್ರೆ ಏಕಾಏಕಿ ಈಗ ಪ್ರತಿಭಟನೆ ತೀವ್ರಗೊಂಡಿದೆ ಅಂತ ಹೇಳ್ಬೋದು. ಏಕಾಏಕಿ ಯಾವುದೇ ಮಾಹಿತಿ ಇಲ್ಲದಂತೆ ಪೊಲೀಸರಿಗೂ ಯಾವುದೇ ಮಾಹಿತಿ ನೀಡದಂತೆ ಏಕಾಏಕಿ ಇವರು ಒಂದು ಬ್ಯಾರಿಕೇಡ್ ಗಳನ್ನು ಮತ್ತೆ ಒಂದು ಅಲ್ಲಿರ್ತಕ್ಕಂಥ ಸಿಆರ್ಪಿಎಫ್ ವ್ಯಾನ್ಗಳನ್ನು ಪಾಸ್ ಮಾಡಿ ಇವರು ಏನು ವಿಧಾನಸೌಧ ಮುತ್ತಿಗೆಗೆ ಮುಂದಾಗಿರ್ತಕ್ಕಂಥದ್ದು. ಅವಿನಾಶ್, ಧನ್ಯವಾದ ಮಾಹಿತಿಗಾಗಿ ಲೋಕೇಶ್. ಈಗ ರೈತರ ಪ್ರತಿಭಟನೆ ಏನು ಮೌರ್ಯ ಸರ್ಕಲ್ ನಲ್ಲಿ ಆಗ್ತಾ ಇತ್ತು. ಸಿಎಂ ಅವರ ಒಂದು ಭೇಟಿಗಾಗಿ ಅವಕಾಶವನ್ನ ಕೊಡ್ತಾ ಇದ್ದಾರೆ. ಈಗ ನೇರ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ರಿ. ಯಾವ ರೀತಿಯಾಗಿ ರೈತರ ಒಂದು ರ್ಯಾಲಿ ಸಾಗ್ತಾ ಇದೆ ಅಂತ ವಿಧಾನಸೌಧದ ಮುತ್ತಿಗೆಗಾಗಿ ಈಗ ಯೋಚನೆ ಮಾಡಿದ್ದಾರೆ, ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಜೊತೆಗೆ ಪೊಲೀಸರ ಜೊತೆ ಮಾತಿನ ಚಕಮಕಿ ಕೂಡ ಆಗ್ತಾ ಇದೆ. ಸಿಎಂ ಅವ್ರ ಜೊತೆ ನಾವು ಭೇಟಿ ಆಗ್ಬೇಕು ಅಂತಿದ್ರು. ಕೋಡಿಹಳ್ಳಿ ಚಂದ್ರಶೇಖರ್ ಅವ್ರನ್ನ ಕೂಡ ನೀವು ನೋಡ್ತಾ ಇದ್ರಿ. ಅದೇ ರೀತಿಯಾಗಿ ಈಗ ವಿಧಾನಸೌಧದ ಮುತ್ತಿಗೆಯನ್ನ 2 ಗಂಟೆಗೆ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಈಗ ಹತ್ರ ಆಗ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಈಗ ರೈತರ ಪ್ರತಿಭಟನೆ ಮೌರ್ಯ ಸರ್ಕಲ್ ನಿಂದ ವಿಧಾನಸೌಧದತ್ತ ಮುತ್ತಿಗೆ ಹಾಕೋದಕ್ಕೆ ಹೊರಟಿದ್ದಾರೆ. ನೇರ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ರಿ, ಯಾವ ರೀತಿಯಾಗಿ ಮುತ್ತಿಗೆಗಾಗಿ ರ್ಯಾಲಿ ಆಗ್ತಿದೆ ಅಂತ.
ರೈತರ ಮಕ್ಕಳು ನೀವು ದಯವಿಟ್ಟು ಬಿಡಬೇಕು. ಎಲ್ಲ ರೈತರ ಮಕ್ಕಳು ನೀವು ರೈತರ ಮಕ್ಕಳು ನೀವೇ